ತಂದೆ ಮಾರುತೇಶ್ವರ, ಬಹಳ ವರ್ಷಗಳಿಂದ ನಮ್ಮ ಮನೆಯಲ್ಲಿ ಮಗುವಿನ ನಗು ತುಂಬಿ ಬರುವ ಸಮಯ ಬಂದಿದೆ. ನನ್ನ ಅತ್ತಿಗೆ ತುಂಬು ಗರ್ಭಿಣಿ. ಮಗುವಿಗೆ ನನ್ನ ಅತ್ತಿಗೆಗೆ ಯಾವ ತೊಂದರೆ ಆಗದೆ ಹೆರಿಗೆ ಆಗಲಿ ಅಪ್ಪ ತಂದೆ. ಇವತ್ತು ನನಗೆ ತುಂಬ ಸಂತೋಷ ಆಗಿದೆ. ಏಕೆಂದರೆ ಇನ್ನು ಮುಂದೆ ಮುದ್ದಾದ ಮಗುವನ್ನು ಎತ್ತಿ ಆಡಿಸುವ ಭಾಗ್ಯ ನನಗೆ ಸಿಕ್ಕಿದೆ. ಛೇ, ಇಂಥ ಸಮಯದಲ್ಲಿ ಅಣ್ಣ ಊರಲ್ಲಿಲ್ಲ, ಸ್ನೇಹಿತರೂರಿಗೆ ಹೋಗಿದ್ದೆ. ಗೊತ್ತಿಲ್ಲ ದೇವ್ರೇ, ಅಪ್ಪರ ಅವರು ಗಂಡು ಮಗುಗ ಜನ್ಮ ನೀಡಿದ್ರಿ. ಓಹೋ, ನನ್ನ ಎಂತ ಭಾಗ. ನಮ್ಮ ಮನೆಯಲ್ಲಿ ಗಂಡು ಮಗುವ ತುಂಬಾ ಸಂತೋಷ ಆಗಿದೆ ನನ್ನ ಮನಸ್ಸಿಗೆ. ಮದರಂಗಿ, ಏನ್ರಪ್ಪ? ಯಾವ ತೊಂದರೆ ಆಗಿಲ್ಲ ತಾನೆ? ಅಪ್ಪರ ನೀವೇನ್ ಚಿಂತಿಸ್ಬೇಡ್ರಿ, ಮಗು ಅವರು ಆರಾಮ್ದಾರಿ ತಗೋರಿ. ಅಪ್ಪರ ನೋಡ್ರಿ, ಕುಟುಂಬಕ್ಕೆ ಯಾವ ತೊಂದರೆ ಆಗದೆ ನೀನೇ ಕಾಪಾಡಿದೆಪ್ಪ. ಅಪ್ಪರ ದೊಡ್ಡ ಅಪ್ಪರ ಹೇಳ್ದಾರಪ್ಪ, ನನ್ನ ಸ್ನೇಹಿತರ ಊರಿಗೆ ಹೋಗಿದ್ದಾನೆ. ಯಾವಾಗ ಬರ್ತಾನೇನೋ ಗೊತ್ತಿಲ್ಲ. ಇಂಥ ಸಮಯದಲ್ಲಿ ಅಣ್ಣ ಅತ್ತಿಗೆ ಜೊತೆಲಿ ಇರ್ಬೇಕಿತ್ತು. ಛೇ, ಅಣ್ಣ ಬಂದ ತಕ್ಷಣ ಈ ವಿಷಯ ಏನ್ರಿಪ್ಪ? ಅತ್ತಿಗೆಯನ್ನು ಕರೆದುಕೊಂಡು ಬಾ. ಈ ಸಂತೋಷವನ್ನು ಅತ್ತಿಗೆ ಒಂದಿಗೆ ಅತ್ತಿಗೆ, ನಿಮಗೆ ಯಾವ ತೊಂದರೆ ಆಗಿಲ್ಲ ತಾನೆ? ಚೆನ್ನಾಗಿದ್ದಾರೆ ತಾನೆ? ಚೆನ್ನಾಗಿದ್ದೀನಪ್ಪ. ಆ ದೇವರ ದಯದಿಂದ ನನಗೆ ಯಾವ ತೊಂದರೆನೂ ಆಗಿಲ್ಲ. ಅತ್ತಿಗೆ, ಮಗು ನೋಡಿದ್ರೆ ಎಲ್ಲ ನಿಮ್ಮ ಹೋಲಿಕೆನೇ ಇದೆ. ಏನಿಲ್ಲಪ್ಪ, ನಿಮ್ಮ ಅಣ್ಣಂದು ಸ್ವಲ್ಪ ಹೋಲಿಕೆ ಐತಿ. ಕಡೆಗೂ ನಮ್ಮ ಮನೆಗೆ ಸಿಂಹದ ಮರಿ ಜನಿಸಿ ಬಂದಿದೆ. ಅವರ ಅಲ್ರಿ, ಇದೇ ಸಮಯಕ್ಕೆ ನಮಗೂ ಇದೋ ಖುಷಿ ಒಳಗೆ ಸ್ವೀಟ್ ಕೊಡಂಗಿಲ್ಲ ಏನ್ರಿ ಅವರ? ಮದರಂಗಿ, ಈ ಸಮಯದ ಸ್ವೀಟ್ ಅಷ್ಟೇ ಹಾಕಿ ಮದರಂಗಿ, ಇಡೀ ಊರಿಗೆ ಊಟ ಹಾಕಿಸ್ತೀನಿ, ಚಿಂತೆ ಮಾಡಬೇಡ. ಅವ್ರ ಅನ್ನ ಬರ್ಲಿಲ್ಲ ಅಂತ ಕೇಳಕ್ ತಡಿಯವ. ಅಪ್ಪರ ನೋಡಲ್ರಿ, ದೊಡ್ಡ ಅಪ್ಪರ ನೆನೆಸ್ಕೊಡ್ದ ಮಣದಾಗ ಅಂದಾಗ ಹೆಂಗ್ ಬಂದ್ ನೋಡ್ರಿ. ಅಪ್ಪರ ಬಾಳ ಅವಸರ ಮಾಡ್ತೀಯ ನೀನು. ನರಸಿಂಹ, ಏನಾಯ್ತು? ಎಲ್ಲರೂ ಇಷ್ಟೊಂದು ಸಂತೋಷವಾಗಿದ್ದೀರಲ್ಲ? ಹೌದಣ್ಣ, ತುಂಬಾ ಸಂತೋಷ ಆಗಿದೆ. ಈ ವಿಷಯ ತಿಳಿದ್ರೆ ನಿನಗೂ ತುಂಬಾ ಸಂತೋಷ ಆಗ್ತದೆ ಅಣ್ಣ. ನರಸಿಂಹ, ಏನಪ್ಪ ಅದು? ಅಣ್ಣ, ನೀನು ತಂದೆ ಆಗಿದೆಯಣ್ಣ, ತಂದೆ ಆಗಿದೆಯಾ. ಅತ್ತಿಗೆ ಗಂಡು ಮಗುವಿಗೆ ಜನ್ಮ ನೀಡಿ ತಾನು ಮರು ಜನ್ಮ ಪಡೆದಿದ್ದಾಳೆ ಅಣ್ಣ. ಪಾರ್ವತಿ ಎಂಥ ಸಿಹಿಯಾದ ಸುದ್ದಿಯನ್ನು ನೀಡಿದೆ. ಕತ್ತಲಲ್ಲಿ ಮುಳುಗಿದ ನಮ್ಮ ಮನೆತನವನ್ನು ಬೆಳಕಿನಡೆಗೆ ತಂದೆ. ನನಗೆ ಎಲ್ಲಿಲ್ಲವಾದ ಸಂತೋಷವಾಗುತ್ತಿದೆ. ಈ ಮಗು ಎಷ್ಟೊಂದು ಮುದ್ದಾಗಿದೆ. ಎಷ್ಟೊಂದು ಮುದ್ದಾಗಿದೆ. ಹೌದು, ಈ ಮಗುವಿನ ಮುಖದ ಹೋಲಿಕೆ ನನಗೆ ಒಂದು ಕಾಣ್ತಾ ಇಲ್ಲಲ್ಲ. ಇರಲಿ ಪಾರ್ವತಿ, ಆದಷ್ಟು ಬೇಗ ಈ ಮಗುವಿಗೆ ನಾಮಕರಣ ಮಾಡೋಣ. ಅಪ್ಪರ ನೀವು ಹೇಳಿದಂಗ ಆಗ್ಲ್ರಿ. ಮದ್ರಂಗಿ, ಇವತ್ತು ಸಂಜೆ 10 kg ಸ್ವೀಟ್ ತಂದು ಎಲ್ಲರೂ ಕೂಡಿ ಸವಿಯೋಣ. ಆಗಲ್ರಿ ಅಪ್ಪರ. ಅಣ್ಣ, ನಮ್ಮ ಮನೆಗೆ ಸಿಂಹದ ಮರಿ ಜನಿಸಿ ಬಂದಿದೆ ಅಂದ ಮೇಲೆ ನಮ್ಮನ್ನು ಹಿಡಿಯೋರು ಯಾರಿಲ್ಲ. ಅತ್ತಿಗೆ, ಇವತ್ತು ನನಗ ಎಲ್ಲಿಂದಲ್ಲಿನ ಸಂತೋಷ ಊಕಿ ಹರಿತಿದೆ. ಅತ್ತಿಗೆ ಅಣ್ಣ, ಇವತ್ತು ತುಂಬಾ ಸಂತೋಷ ಆಗಿದೆ ಅಣ್ಣ. ನಾನು ತುಂಬಾ ಸಂತೋಷವಾಗಿದ್ದೇನೆ. ನನಗಿಂತಲೂ ನಿನಗೆ ಖುಷಿ ಆಗ್ತಿದೆ ಅಂದರೆ ಈ ಕೂಸು ನಿನ್ನ ರಕ್ತ ಸಂಬಂಧಕ್ಕೆ ಹುಟ್ಟಿರಬೇಕು. ಅಣ್ಣ, ನನಗೆ ಬಂದ ಅನುಮಾನ ಈಗ ನಿಜವಾಯಿತು. ಎಷ್ಟು ದಿನದಿಂದ ನಡೀತಿದೆ ನಿಮ್ಮ ಇಬ್ಬರ ಕಪಟ ನಾಟಕ. ಅಣ್ಣ, ಏನು ಮಾತನಾಡುತ್ತಿರುವೆ ನೀನು? ಮೈ ಮೇಲೆ ಪ್ರಜ್ಞೆ ಇದೆ ತಾನೇ ನನಗೆ? ಬಾಯಿಗೆ ಬಂದ ಹಾಗ ಮಾತನಾಡ್ತಿದೆಯಲ್ಲ, ಏನು ನಿನ್ನ ಮಾತಿನ ಅರ್ಥ? ಅರ್ಥ ಅನರ್ಥದ ಬಗ್ಗೆ ನನಗೆ ಹೇಳಬೇಡ. ನೀನು ಈ ಮೋಹದ ಬಲೆಗೆ ಬಿದ್ದ ಮೇಲೆ ಈ ಸ್ವಕ್ಕಿನ ಸೂಳವಡಿಗೆ ಸರಸ ಸಲ್ಲಾಪವಾಡಿ ಬಿಸಿ ಗಾಳಿಗೆ ಬೆಣ್ಣೆ ಕರಗಿತೆಂಬ ನಿಮ್ಮಿಬ್ಬರ ಸರಸ ಸಲ್ಲಾಪವೇ ಇದಕ್ಕೆ ಕಾರಣ. ಇದೀನಿ ಸ್ವಾಮಿ, ಹೀಗೆಲ್ಲ ಮಾತನಾಡ್ತಿರ್ವಿರಿ ನೀವು. ನಿಮ್ಮನ್ನು ಬಿಟ್ಟು ಬೇರೆ ಗಂಡಸನ್ನು ನಾನು ಕಣ್ಣೆತ್ತಿ ಸಹ ನೋಡಿಲ್ಲ. ಕಿತ್ತೂರು ರಾಣಿ ಚೆನ್ನಮ್ಮ
ಓನಿಕೆ ಓಬವ್ವ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಮಹಾನ ಗರತಿಯರಂತೆ ಗರತಿ ಹಾಗೆ ಬಾಳುತ್ತಿರುವ ಹೆಣ್ಣು ನಾನು ರೀ. ಅನುಮಾನದ ಸುಳಿಗಾಳಿಯನ್ನು ಎಬ್ಬಿಸಿ ಈ ನಮ್ಮ ಮನೆತನದ ಮಾನ ಮರ್ಯಾದೆಯನ್ನು ಗಾಳಿಗೆ ತೂರಬೇಡಿ. ಈ ಮಗು ನಮ್ಮಿಬ್ಬರಿಗೂ ಹುಟ್ಟಿದ ಮಗು ರೀ. ದಯವಿಟ್ಟು ನನ್ನ ಮಾತನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಕಾಲಿಗೆ ಬೀಳ್ತೀನಿ. ಶೀಲಗೆಟ್ಟ ಹೆಣ್ಣೆ, ಗಂಡ ಎದುರಿದ್ದಾಗ ಗರತಿ ನೀನಾಗಿ, ಇಲ್ಲದಿದ್ದಾಗ ಕಾಮನೆತ್ತಿಗೇರಿ ಪಲ್ಲಂಗದ ಮೇಲೆ ಚಲ್ಲಾಟವಾಡುವ ನೀನು ಗರತಿ. ತಾಳಿ ಕಟ್ಟಿದ ಗಂಡನೆದರು ಮೈ ಕೈ ಮುಟ್ಟಿಸಿಕೊಂಡು ಮಾತನಾಡುವ ನೀನು. ನಾನು ಇಲ್ಲದಿದ್ದಾಗ ಅದೇನು ಮಾಡುತ್ತೀಯೇ ನಿನಗೆ ಗೊತ್ತು. ಅಣ್ಣ, ಎಂತ ಮಾತನಾಡುತ್ತಿರುವೆ ನೀನು? ಸೀತೆ ಅಂತ ಅತ್ತಿಗೆ ನನ್ನ ತಾಯಿ ತಂಗಿ ಪ್ರೀತಿ ನೀಡಿದಳು. ಇಂಥವಳ ಮೇಲೆ ನೀನು ಕೆಟ್ಟ ಅಪರಾಧ ಹೊರಿಸಿದೆ ಅಣ್ಣ. ಅಪ್ಪರು ದೇವ್ರಂತ ಮನುಷ್ಯ, ಅಂಥವ್ರು ಕೆಟ್ಟ ಹೆಸರು ತರ್ತಿರಲ್ರಿ ಅಪ್ಪರ. ಹಿರಿಯರು ಹೇಳಿದ್ದಾರೆ ಅದೇನು ಮಾತಂತ, ಆದ್ರೆ ಗೊತ್ತಿಲ್ಲ. ಇಂಥವ್ರಿಗೆ ಈ ಥರ ಮಾತಾಡ್ತಿರಲ್ರಿ ಅಪ್ಪರ. ಇದು ತಪ್ಪಾಗತ್ರಿ ಅಪ್ಪರ, ತಪ್ಪಾಗತ್ತ. ಮದರಂಗಿ, ನೋಡಿದ್ರೇ ಗೊತ್ತಾಗುತ್ತದೆ ಇವರದೆಂತ ನಾಟಕ ಅಂತ. ಇವರ ಇಬ್ಬರ ಸರಸ ಸಲ್ಲಾಪ ನೋಡಿ ನನ್ನ ಕಣ್ಣಿಂದ ಪಾಪಿ ನಾನಗಲಾರೆ. ಅದಕ್ಕೆ ಹೇಳಿರೋದು ಇವಳನ್ನು ಇಟ್ಟಿಕೊಂಡನೊಬ್ಬ ಕಟ್ಟಿಕೊಂಡನೊಬ್ಬ. ಎಂತ ಜೀವನವೇ ನಿಂದು. ಯಾಕ್ರಿ ಹೀಗೆಲ್ಲ ಏನೇನು ಮಾತಾಡ್ತಿರ್ವಿರಿ ರೀ? ನಾನು ಯಾವತ್ತೂ ತಪ್ಪು ಮಾಡಿಲ್ಲ, ಹಿಂದಿನೂ ತಪ್ಪು ಮಾಡೋದಿಲ್ಲ ರೀ. ನರ್ಸನ್ನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತ ಹೆಚ್ಚಾಗಿ ನೋಡಿಕೊಂಡಿದ್ದೇನೆ. ಈ ಮಗು ನಮ್ಮದೇ, ಈ ಮಗು ನನ್ನದೇ. ಆದರೆ ನನ್ನ ಹೋಲಿಕೆ ಮತ್ತು ಈ ಮಗುವಿನ ಹೋಲಿಕೆ ಒಂದೇ ಇರುತ್ತಿತ್ತು. ಇಲ್ಲ ಇಲ್ಲ, ಈ ಹೋಲಿಕೆ ಈ ದರಿದ್ರ ನನ್ನ ಮಗಂದೇ. ಅಣ್ಣ, ಎಂತ ಮಾತನಾಡಿದೆ ನೀನು? ಇದೇ ಮಾತು ಬೇರೆ ಯಾರಾದರೂ ಹೇಳಿದರೆ ಅವರ ದೇಹವನ್ನು ತುಂಡಾಗಿ ಸೆಳ್ಳಿ ಬಿಸಿ ರಕ್ತವನ್ನೇ ಕುಡಿದೇ ಬಿಡ್ತಿದ್ದೆ. ಹೋಲಿಕೆ ಇಲ್ಲ ಅಂದ್ರೆ ಮಾತ್ರಕ್ಕೆ ಅದು ಬೇವ್ರೇರ ಮಗು ಆಗಲ್ಲ. ನೀ ಇಂಥವ್ನು ಅನ್ನೋದು ನನಗೆ ಇವತ್ತೇ ಗೊತ್ತಾಯಿತು. ಸೀತೆ ಅಂತ ಅತ್ತಿಗೆ ನನಗೆ ತಾಯಿ ತಂಗಿ ಪ್ರೀತಿ ನೀಡಿದವಳು. ಇಂಥವಳ ಮೇಲೆ ನೀನು ಕೆಟ್ಟ ಅಪರಾಧ ಹೊರಿಸಿದೆ ಅಣ್ಣ. ನೀನು ಮಾಡೋದೆಲ್ಲ ಮಾಡಿ ಮಳ್ಳನಾಗಿ ನಿಂತುಕೊಂಡ್ರೆ ಏನು ಗೊತ್ತಾಗ್ತಲ್ಲ ಅಂತ ತಿಳ್ಕೊಂಡಿದ್ದೇನು? ನನಗೆ ಮೊದಲಿನಿಂದ ನಿನ್ನ ಮೇಲೆ ಅನುಮಾನವಿತ್ತು ನರಸಿಂಹ. ಅಪರ, ನೀವು ಈ ಮನೆಗೆ ದೊಡ್ಡವರು, ನೀವೇ ಈ ತರ ಮಾತಾಡಿದ್ರ ಮನೆ ಪರಿಸ್ಥಿತಿ ಏನ್ರಿ ಅಪರ? ಮನೆ ಪರಿಸ್ಥಿತಿ ಏನು? ಗಂಡನೇ ಗರತಿ, ಗಂಡನೇ ದೇವರು, ಗಂಡನೇ ಸರ್ವಸ್ವ ಎನ್ನುವೆ ಗರತಿಯರು. ಗಂಡನಿಲ್ಲದಿದ್ದಾಗ ಮಾವ ಮತ್ತು ಮೈದನರೊಡನೆ ಪಲ್ಲಂಗ ಹತ್ತುವ ನಿಮ್ಮಂತ ಹೆಣ್ಣಿಗೆ ಗಂಡಳ ಗರತಿ ಎಂಬ ಪಟ್ಟ ಬೇಕೇ? ಛೇ, ಶೀಲಗೆಟ್ಟ ಹೆಣ್ಣೆ. ಅಪರ, ಹಿಂಗೆಲ್ಲ ಮಾತಾಡ್ಬೇಡ್ರಿ ಅಪರ, ಮಾತಾಡಕ್ ಹೋಗ್ಬೇಡ್ರಿ. ನೀವು ದೊಡ್ಡವರಾಗಿ ತಿಳಿದವರಾಗಿ ಈ ತರ ಮಾತಾಡಿದ್ರ ಅವರ ಪರಿಸ್ಥಿತಿ ಏನು? ಮನೆ ಪರಿಸ್ಥಿತಿ ಏನ್ರಿ ಅಪರ? ಮನೆ ಪರಿಸ್ಥಿತಿ ಏನು? ಇವಳು ನನಗೆ ತೋರಿಸುವ ಪ್ರೀತಿ ವಾತ್ಸಲ್ಯ ಇವನಿಗೂ ತುಂಬಾ ಕಾಳಜಿ ಮಾಡುತ್ತಿದ್ದಳು. ಇಷ್ಟರ ಮೇಲೆ ಗೊತ್ತಾಗುತ್ತದೆ ಇವರದಂತ ನಾಟಕ ಅಂತ. ಅದಕ್ಕೆ ಹೆಸರಿಗೊಬ್ಬ ಬಸರಿಗೊಬ್ಬ ಅನ್ನುವ ಮಾತು ನಿಜವಾಯಿತು. ಅಣ್ಣ, ಪದೇ ಪದೇ ಸುಚ್ಚಿ ಮಾತನಾಡಬೇಡ. ನಿನ್ನ ಮಾತೇ ನಿಜವಾಗಿದ್ದರೆ, ಈ ಮಗು ನನಗೆ ಹುಟ್ಟಿದೆ ನಿಜವಾಗಿದ್ದರೆ, ಈ ಮಗು ದೇಹದಲ್ಲಿ ಹರಿಯುತ್ತಿರುವ DNA ಪರೀಕ್ಷೆ ಮಾಡಿಸೋಣ. ಅವಾಗ ಗೊತ್ತಾಗಿದ್ದು ಯಾರ್ದು ಸರಿ ಯಾರ್ದು ತಪ್ಪು ಅಂತ. ಹೌದು, ನರಸಿಂಹ ಹೇಳಿದ ಹಾಗೆ ನಿಮ್ಮ ಅನುಮಾನ ಸರಿಯೋ ತಪ್ಪು ಅಂತ ಗೊತ್ತಾಗ್ಬೇಕಾದ್ರೆ ಈಗಲೇ ದವಾಖಾನೆಗೆ ಹೋಗಿ DNA ಪರೀಕ್ಷೆ ಮಾಡಿಸೋಣ. ಅವಾಗ್ಲಾದ್ರೂ ನಿಮ್ಗೆ ಸತ್ಯ ಏನು ಅಂತ ಗೊತ್ತಾಗುತ್ತೆ. DNA ಚೆಕ್ ಮಾಡಿಸಿದರೆ ಅದು ಏನು ಗೊತ್ತಾಗುತ್ತದೆ? ನೀವಿಬ್ಬರು ಸೇರಿ ಈ ಕೆಲಸ ಮಾಡೋದಕ್ಕೆ ಲಂಚ ಕೊಟ್ಟು ಸುಳ್ಳು ರಿಪೋರ್ಟ್ ತಂದಿದ್ದೀರಾ. ಈ ರಕ್ತ ಮತ್ತು ನನ್ನ ಮಗುವಿನ ರಕ್ತ ಒಂದೇನು ಹೇಳ್ತಿದ್ದೀರಲ್ಲ ನೀವು? ಅಣ್ಣ, ನಾಳೆಗೆ ದುಡ್ಡು ಕೊಟ್ಟು ಸುಳ್ಳು
ಸುಳ್ಳು ರಿಪೋರ್ಟ್ ಬರ್ಸಲೆ ಅಣ್ಣ. ಇದಕ್ಕೆ ಸೂಕ್ತ ಪರಿಹಾರ ಸಿಗಬೇಕಾದ್ರೆ ನಾವೆಲ್ಲ ದವಾಖಾನೆಗೆ ಹೋಗಿ ಚೆಕ್ ಮಾಡಿಸಲೇಬೇಕು ಅಣ್ಣ. ಅವಾಗ ಗೊತ್ತಾಗಿದ್ದು ಯಾರ್ದು ಸರಿ ಯಾರ್ದು ತಪ್ಪು ಅಂತ. ಈ ಶಿವಶಂಕರನ ಅನುಮಾನ ಎಂದು ಸುಳ್ಳಾಗಿಲ್ಲ. ನೀನು ಜ್ಞಾನವುಳ್ಳವನು ಅಂತ ಹೇಳಿ ನನ್ನ ಹೊಲ ಮತ್ತೆ ಮನೆಯವರ ನೋಡಿಕೊಳ್ಳು ಹೇಳಿದರೆ ಆ ವ್ಯವಹಾರದ ಗೂಡು ನನ್ನ ಹೆಂಡತಿಯನ್ನು ಮಾರಿಬಿಟ್ಟೆ ಅಲ್ಲಲೇ ದರಿದ್ರ ನನ್ನ ಮಗ. ಬಾಯಿಗೆ ಬಂದತೆ ಹೆಚ್ಚಿಗೆ ಮಾತನಾಡಿದ್ರೆ ನಾನ್ ಮಾತ್ರ ಸುಮ್ಮನೆ ಇರುವುದಿಲ್ಲ. ಛೇ, ನಿಮ್ ಬುದ್ಧಿ ಈ ಜನ್ಮದಲ್ಲಿ ಸರಿ ಹೋಗೋದಿಲ್ಲ. ಮಿಂಡನೆದರು ಗಂಡನ ಬೇಯು ಮೊದಲ ಹೆಣ್ಣು ನೀನು. ನಾನು ಅಂದರೆ ಹೆದರುತ್ತಿದ್ದ ನೀನು ನನಗೆ ಎದುರು ನಿಂತು ಮಾತನಾಡುತ್ತಿದ್ದೆ ಅಂದ ಮೇಲೆ ಇದಕ್ಕೆಲ್ಲ ಈ ನರಸಿಂಹನೇ ಕಾರಣ. ನೀವಿಬ್ಬರು ಸೇರಿ ನನಗೆ ಚಳಿಯನ್ನು ತಿನ್ನಿಸ್ತಿದ್ದೀರೇನು? ಹಾಗೆಲ್ಲ ಮಾತನಾಡಬೇಡಿ. ಏನೋ ಸಿಟ್ಟಿನ ಆವೇಶದಲ್ಲಿ ಈ ರೀತಿ ಮಾತನಾಡಿದೆ ಅಷ್ಟೇ ರೀ. ನಮಗೆ ಹುಟ್ಟಿರುವ ಈ ಕೂಸಿನ ಮೇಲೆ ಆನೆ ಮಾಡಿ ಹೇಳ್ತೀನಿ, ಈ ಮಗು ನಮ್ಮದೇ ರೀ. ದಯವಿಟ್ಟು ನನ್ನ ಮಾತನ್ನು ನಂಬಿ ಸ್ವಾಮಿ, ನಂಬಿ. ಛೇ, ನಿನ್ನ ನಂಬಿಕೆ ಎಂದೋ ಸುಟ್ಟು ಹಾಕಿದ್ದೇನೆ. ಇಷ್ಟೆಲ್ಲ ಆದ ಮೇಲೆ ನೀವು ನನ್ನ ಕಣ್ಣು ಎದುರು ನಿಂತಿದ್ದೀರಲ್ಲ, ಈ ಕ್ಷಣದಿಂದ ನೀವು ಮನೆ ಬಿಟ್ಟು ಹೊರಟು ಹೋಗಿರಿ ಇಲ್ಲಿಂದ. ಇಲ್ಲ ರೀ, ನಾನು ಮಾತ್ರ ಈ ಮನೆ ಬಿಟ್ಟು ಹೋಗುವುದಿಲ್ಲ. 5 ಮುತ್ತು ರತ್ನಗಳ ಹೊಂದಿರುವ ನಾನು ಮುತ್ತೈದೆಯಾಗಿ ಬಾಳುತ್ತೇನೆ ವಿನಃ ಸೂಳೆಯಾಗಿ ಬಾಳುವುದಿಲ್ಲ. ನಾನು ಗರತಿ ಅಂತ ಎದೆ ತಟ್ಟಿಕೊಂಡು ಹೇಳ್ತೀನಿ. ನೀನು ಪತಿರತೆ ಎಂಬುದು ನಿಜವಾದರೆ ನಾನು ಹೇಳಿದಾಗೆ ಮಾಡುತ್ತೀಯ ತಾನೆ? ಹೇಳಿ, ಅದೇನು ಅಂತ ಹೇಳಿ. ಖಂಡಿತವಾಗ್ಲೂ ಚಾಚು ತಪ್ಪದೆ ಪಾಲಿಸ್ತೀನಿ. ಈ ನಾನು ಶೀಲೆಗೆ ಅಂಟಿಕೊಂಡಿರೋ ಕಳಂಕವನ್ನು ಕಳೆದುಕೊಳ್ತೇನೆ. ಹಾಗಾದರೆ ಲೇ ಪಾರ್ವತಿ, ಈ ಹೊತ್ತಿ ಉರಿಯುವ ಬೆಂಕಿಯಲ್ಲಿ ನೀ ಹೆತ್ತ ಮಗುವನ್ನು ಹೊತ್ತಿಕೊಂಡು ನಾನು ಪತಿರತೆ ಪತಿರತೆ ಎಂದು ಕೂಗಿ ಹೇಳಬೇಕು. ನನ್ನ ಆಜ್ಞೆ. ನಿನಗೆ ಇದು ಒಪ್ಪಿಗೆ ತಾನೆ? ಒಪ್ಪಿಗೆ ಇದೆ. ಈ ನಿಮ್ಮ ಮಾತಿಗೆ ಸಂಪೂರ್ಣವಾಗಿ ಒಪ್ಪಿಗೆ ಇದೆ. ನಿಮ್ಮ ಮಾತಿನಂತೆ ನಡೆದುಕೊಂಡು ಪತಿ ಆಜ್ಞೆಯನ್ನು ಪಾಲಿಸಿರುವ ಪತಿವ್ರತೆ ಅಂತ ನಾನು ತೋರಿಸಿಕೊಡ್ತೀನಿ ಸ್ವಾಮಿ, ತೋರಿಸಿಕೊಡ್ತೀನಿ. ಇನ್ನೂ 2 ದಿನ ಆದ್ಮೇಲೆ ನಮ್ಮ ಊರಿನಲ್ಲಿ ಜಾತ್ರೆ ಇದೆ. ಅದೇ ಜಾತ್ರೆ ದಿನ ಅಗ್ನಿ ಪೂಜಾದ ತಕ್ಷಣ ನೀನು ಅಗ್ನಿ ಹಾಯಬೇಕು. ಆ ಅಗ್ನಿಯಲ್ಲಿ ನೀನು ಸುಟ್ಟರೆ ಸೂಳೆ ಎಂದು ಗೊತ್ತಾಗುತ್ತದೆ, ಸುಡದಿದ್ದರೆ ನೀನು ಗರತಿ ಎಂದು ಗೊತ್ತಾಗುತ್ತದೆ. ಅತ್ತಿಗೆ, ಇದು ಕಲಿಯುಗ ಅತ್ತಿಗೆ. ಬೆಂಕಿಯಲ್ಲಿ ಯಾರೇ ಏನೇನಿಟ್ಟರು ಸುಡುವುದೇ ಆದರೆ ಧರ್ಮ. ಆದರೆ ನೀವು ಇದಕ್ಕೆ ಒಪ್ಪಿಕೊಂಡಿದ್ದು ನನಗೆ ಯಾಕೆ ಸರಿಯಿಲ್ಲ ಅತ್ತಿಗೆ? ಸರಿಯೋ ತಪ್ಪೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ನಮ್ಮ ಸಂಬಂಧ ಎಂಥದ್ದು ಅಂತ ಅವರಿಗೆ ತಿಳಿದ್ರೆ ಅಷ್ಟೇ ಸಾಕಪ್ಪ. ಮೆಚ್ಚಬೇಕ್ರಿ ಅವರ, ನಿಮ್ಮ ಧೈರ್ಯಕ್ಕೆ ಮೆಚ್ಚಬೇಕು. ನಿಮ್ಮ ಧೈರ್ಯ ನನಗಿಲ್ರಿ ಅವರ, ನನಗಿಲ್ಲ. ದೇವ್ರಿದ್ದನ್ರಿ ಅವರ, ಚಿಂತೆ ಮಾಡಬೇಡ್ರಿ. ಹಾಗಾದರೆ ನಿಮ್ಮಿಬ್ಬರಿಗೆ ಈ ಮನೆಯಲ್ಲಿ ಜಾಗ ಇಲ್ಲ, ಹೊರಟು ಹೋಗಿರಿ ಇಲ್ಲಿಂದ. ಅಣ್ಣ, ಅತ್ತಿಗೆ ಎಲ್ಲಿಗೆ ಹೋಗಬೇಕು ಅಣ್ಣ? ನನಗೆ ಒಂದು ಅರು ಆಗ್ತಾ ಇಲ್ಲ ಅಣ್ಣ. ಅಪ್ಪರ ಆಗಿದಾಗ್ಲ್ರಿ, ಇದಕ್ಕೂ ಒಂದಿನ ಒಳ್ಳೆ ಟೈಮ್ ಬಂದೇ ಬರ್ತೈತ್ರಿ. ಅಪ್ಪರ ನನ್ನ ಮನೆ ಜಾಗ ಖಾಲಿ ಐತಿ, ಬರ್ರಿ ಅಪ್ಪರ ಮನೆಗೆ ಹೋಗೋಣ. ಬೇಡಮ್ಮ, ಬೇಡ. ನಾವ್ಯಾರಿಗೂ ಕಷ್ಟ ಕೊಡುವುದಕ್ಕೆ ಇಷ್ಟಪಡುವುದಿಲ್ಲ. ನಮ್ಮ ದಾರಿನ ನಾವೇ ನೋಡಿಕೊಳ್ತೀವಮ್ಮ. ಅತ್ತಿಗೆ, ಎಲ್ಲಾದರೂ ಒಂದು ಮೂಲೆಯಲ್ಲಿ ಗುಡಿಸಲ ಹಾಕಿ ನಿಮ್ಮನ್ನು ಮತ್ತು ಈ ಮಗುವನ್ನು ಚೆನ್ನಾಗಿ ಜೋಪಾನ ಮಾಡುತ್ತೇನೆ. ಸತ್ಯದ ಕಾಲ ಸಮೀಪಲ್ಲಿ ಇದೆ. ಮದರಂಗಿ, ನಡೆಯರು, ಎಲ್ಲರೂ ಹೋಗೋಣ. ಜಗತನದ ಬೇಗೆ ಕಡಿಮೆ ಜಗತನದ ಬೇಗೆ ಕಡಿಮೆ ಮನಸ್ಸು ನಿನ್ನ ಮಾತಿಗೆ ಹೃದಯ ಕೂಡ ಮಲಗಿ ಹೋಗು ನಿನ್ನ ಮಾತಿಗೆ ಆಟಗೆ ಬದುಕು